ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ನಮ್ಮ ಮಾಮ್ ನೋಡಲ್ಲಿ ನಿಂತ್ಕೊಂಡು ನೋಡ್ತಾವ್ರೆ ಏನೇನು ಮಾಡ್ತಾವನಪ್ಪ ಇವನು ಅಂತ. ಡಿ ಬಿ ಕಿಲ್ಲರ್ ಬೀಸ್ತಾಯಿದ್ರೆ ಏನು ಮಾಡ್ತಾವನು ಇವನು, ಕಿತಾಪತಿ ಏನೋ ಮಾಡ್ತಾವನಲ್ಲ ಗಾಡಿದು ಅಂತ ನೋಡ್ತಾವ್ರೆ. ಸೊ ಆಫೀಸ್ಗೆ ಓಡುವ ಸಮಯ, ಇನ್ನೂ ಬೇಗ ಓಡಬೇಕಿತ್ತು. ನೋ ವರೀಸ್. ಸೊ ಇವತ್ತು ಸ್ಯಾಟರ್ಡೆ, ಟೈಮ್ ಬಂದು 6:44. ಬನ್ನಿ ಓಡೋಣ. ಬಾಯ್ ಮಾ. ಬನ್ನಿ ಸ್ನೇಹಿತರೆ ಓಡೋಣ. ಸ್ವಲ್ಪ ಮುಂದೆ ಹೋಗಿ ಸ್ಟಾರ್ಟ್ ಮಾಡೋಣ. ಇಲ್ಲೇ ಸ್ಟಾರ್ಟ್ ಮಾಡಿದ್ರೆ ಮಲಗಿರೋರೆಲ್ಲ ಎದ್ದೇಳ್ತಾರೆ. ಮತ್ತು ಕಾಫಿ, ಟೀ, ಬೂಸ್ಟ್, ಹಾರ್ಲಿಕ್ಸ್ ಎಲ್ಲ ಆಯ್ತಾ ಸ್ನೇಹಿತರೆ? ಸ್ಟಾರ್ಟ್ ಏನು ಮಾಡಿಲ್ಲ, ಹಂಗೆ ಬಂದ್ಬಿಟ್ಟೆ. ಇನ್ನು ಕೋಲ್ಡ್ ಸ್ಟಾರ್ಟ್ ಮಾಡಿದ್ರೆ ಎಲ್ಲ ಅಲ್ಲಿ ಬಿಸಿಯಾಗಿ ಹೋಗ್ತಾರೆ ನಮ್ಮ ಮನೆ ಹತ್ರ. ಅಂಕಲ್ ಚಮಕ್ ತಗೊಳ್ತಾ ಇದ್ದಾರೆ. ಸೊ ಲಾಸ್ಟ್ ವಿಡಿಯೋ ಒಳ್ಳೆ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ತು. ತುಂಬ ಥ್ಯಾಂಕ್ಸ್ ಎಲ್ಲರಿಗೂ, ವ್ಯೂ ಮಾಡಿರೋರಿಗೆ, ನಿಮ್ಮ ಸಪೋರ್ಟ್ಗೆ ತುಂಬ ಅಂದರೆ ಥ್ಯಾಂಕ್ಸು. ಥ್ಯಾಂಕ್ಸ್ ಫಾರ್ ಯುವರ್ ಸಪೋರ್ಟ್ ಆ್ಯಂಡ್ ಸಬ್ಸ್ಕ್ರೈಬರ್ಸ್ ಕೂಡ ಅಷ್ಟೇ. ಒಂದು ವಿಡಿಯೋಲ್ಲಿ ಸುಮಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಎಲ್ಲರಿಗೂ ಥ್ಯಾಂಕ್ ಯು. ನಿಮಗೋಸ್ಕರ ಹಿಂಗೆ ವೀಡಿಯೋಸ್ ಮಾಡ್ತಾಯಿರ್ತೀನಿ. ಮತ್ತು ಇನ್ನೊಂದು ನಾಯಿ ಏನು ಗುರು ಕಚ್ಚಾಕೆ ರೆಡಿ ಆಗಿತ್ತು. ಕಮೆಂಟ್ಸು ಒಳ್ಳೆ ಕಮೆಂಟ್ಸ್ ಇದೆ. ನಂದು ಹೆಲ್ಮೆಟ್ಟು ಸೆಟಪ್ ಒಂದು ವಿಡಿಯೋ ಮಾಡಿ ಬ್ರೋ ಅಂತ ಹಾಕಿದ್ರು, ಅದನ್ನು ಮಾಡ್ತೀನಿ ಬ್ರೋ, ಇಷ್ಟರಲ್ಲೇ ಮಾಡ್ತೀನಿ. ಹೆಲ್ಮೆಟ್ ಟ್ಯಾಗ್ ಮಾಡ್ಕೊಂಡಿಲ್ಲ ನಡೀರಿ. ಓ ಇಲ್ಲಿ ಪೊಲೀಸ್ ಸ್ಟೇಷನ್ ಐತಿ ಗುರು, ಹೊಸ್ದಾಗಿ ಪೊಲೀಸ್ ಸ್ಟೇಷನ್ ಆಗ್ಬಿಟ್ಟೈತೆ. ಅನ್ನಪೂರ್ಣೇಶ್ವರಿ ನಗರ್ ಪೊಲೀಸ್ ಸ್ಟೇಷನ್. ಇದು ಫುಲ್ಲು ಬೆಳಗ್ಗೆ ವಾಕಿಂಗ್ ಅಂತಾನೆ ರೋಡ್ ಫಿಕ್ಸ್. ಇದು ಸೆಂಟ್ರ್ ರೋಡಲ್ಲೆಲ್ಲ ವಾಕ್ ಮಾಡ್ತಿರ್ತಾರೆ. ಚೈನ್ ಸ್ಪ್ರಾಕೆಟ್ ಎಲ್ಲ ಗಬ್ಬೆದೋಗ್ಬಿಡೈತೆ, ಗಾಡಿನೂ ಅಷ್ಟೇ ಗಬ್ಬೆದೋಗಿದೆ. ವಾಶ್ ಮಾಡೋಕ್ಕೆ ಟೈಮ್ ಇಲ್ಲ. ನಾಳೆ ಸಂಡೇ ಫುಲ್ ನೀಟಾಗಿ ವಾಶ್ ಮಾಡ್ಕೋಬೇಕು, ಚೈನ್ ಲೂಪ್ ಮಾಡ್ಕೋಬೇಕು. ಅಯ್ಯೋ ದಿಸ್ ಈಸ್ akrapovic ಪ್ಯೂರ್ ಸೌಂಡು. ಒಳ್ಳೆ ಅಳ್ಳಾಡಿಸ್ಕೊಂಡು ಹೋಗೋರು ಬರೋರ್ನು ಬೀಳಿಸ್ತಾರೆ ಇವರು. ಆಂಟಿ ಭಯ
ಬೀಳ್ಬೇಡಿ, ಏನೂ ಆಗಲ್ಲ. ನನಗೆ ಈ ಗಾಡಿಯಲ್ಲಿ ಇಷ್ಟ ಆಗಿದೆ ಏನಂದರೆ ಹಂಪ್ಸ್ ಮೇಲೆಲ್ಲ ನಿಲ್ಸಂಗೆಲ್ಲ ಹೊಡ್ಕೊಂಡು ಹೋಗ್ತಾ ಇರೋದು. ಬಟ್ ತೀರಾ ಹಿಂಗಿರೋದಲ್ಲ, ಸ್ವಲ್ಪ ಸ್ಲ್ಯಾಟಾಗಿ ಹಿಂಗಿರೋದಲ್ವಾ, ಲೆಂತಿ ಹಂಪ್ ಮೇಲೆಲ್ಲ ಆರಾಮಾಗಿ ಹೋಗ್ಬಿಡ್ಬೋದು. ಅರ್ಲಿ ಮಾರ್ನಿಂಗ್ ಏನು ಪ್ರಾಬ್ಲಮ್ ಇಲ್ಲ, ಅದಕ್ಕೆ ಡಿ ಬಿ ಕಿಲ್ಲರ್ ತೆಗೆದುಬಿಟ್ಟಿದ್ದೀನಿ. ನಾರ್ಮಲಾಗಿ ಬಿ ಕಾರ್ಸಲ್ಲಿ ಮಧ್ಯಾಹ್ನದೊತ್ತೆಲ್ಲ ಹಾಕೊಂಡು ಹೋದ್ರೆ ಕತೆ ಎಲ್ಲ ಜೀವನನೇ. ನಾನು ರೇವ್ ಮ್ಯಾಚಿಂಗಲ್ಲೇ ಹೊಡ್ಕೊಂಡು ಇವ್ರು ನೋಡಿ, ಇವನು ಉಗ್ಗು ನನ್ನ ಮಗ ಫುಲ್ ರೈಟಿಗೆ ಬರ್ತಾವನೆ. ಏನಕ್ಕೆ ಹಂಗೆ ಓಡಿಸ್ತಾರೋ ಗೊತ್ತಿಲ್ಲ ಗುರು, ತಲೆ ಕೆಡಿಸ್ಬಿಡ್ತಾರೋ ಒಂದೊಂದ್ಸತಿ. ಇಷ್ಟು ಸೌಂಡ್ ಹಾಕೊಂಡು ಗಾಡಿ ಬರ್ತಾ ಇದ್ರು ಕೂಡ ಕೇರ್ಲೆಸ್ ಆಗಿ ಓಡಿಸ್ತಾರಂದ್ರೆ ಏನು ಹೇಳೋದು ಅವ್ರ ಬಗ್ಗೆ. ಈ ವ್ಲಾಗ್ ಮಾಡ್ಬೇಕಾದ್ರೆ ಏನು ಅನ್ಸುತ್ತಂದ್ರೆ, ನಮ್ಗೆ ಎಕ್ಸಾಸ್ಟ್ ಸೌಂಡ್ ಜಾಸ್ತಿ ಕೇಳಿಸ್ತಾ ಇರುತ್ತಲ್ವಾ, ನಾವು ಕೂಡ ಬ್ರೋ ಕೇಳಿಸ್ತಾ ಬ್ರೋ ಹಿಂಗಾಯ್ತು ಬ್ರೋ ಅಂದ್ಬಿಟ್ಟು ಕಿರ್ಚ್ಬಿಟ್ಟು ಮಾತಾಡೋಣ ಅನ್ಸುತ್ತೆ. ಬಟ್ ಅದು ಕಿರ್ಚಿದ್ರೆ ಏನಾಗುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಬರೋಲ್ಲ. ಆಮೇಲೆ ಅನ್ಸುತ್ತೆ ಥೋ ಏನು ಗುರು ಹಿಂಗೆ ಕಿರ್ಚಾಡಿಬಿಟ್ಟಿದ್ದೀನಿ ಅಂತ. ಸೊ ಅದಕ್ಕೆ ಕೂಲಾಗಿ ಮಾತಾಡ್ತಾ ಇದ್ದೀನಿ. ಮತ್ತು ಇನ್ನೊಂದು ವಿಷಯ ಏನಂದರೆ, ಈ ಇಂಡಿಕೇಟರ್ಸ್ಗೆ ಕಲರ್ ಲೈಟ್ ಮಾತ್ರ ಗುರು ಯಾರು ಹಾಕ್ಸ್ಕೋಕೆ ಹೋಗ್ಬೇಡ್ರಿ ಗುರು, ದಯವಿಟ್ಟು. ಅದನ್ನು ನೋಟಿಸ್ ಮಾಡೋದಕ್ಕೆ ಆಗಲ್ಲ, ನೋಟಿಸೇ ಆಗಲ್ಲ, ಅದು ಜನಕ್ಕೆ ಕಾಣಲ್ಲ. ಅದು ನೀವು ಆರೆಂಜ್ ಇರೋ ಕಡೆ ವೈಟು, ಬ್ಲೂ, ಗ್ರೀನು ಈ ಥರ ಹಾಕ್ಸ್ಕೊಂಡ್ರೆ ಏನಾಗುತ್ತೆ ಅಂದರೆ ಅದು ನೀವು ಏನಾದರೂ ಎಕ್ಸಾಸ್ಟು ಅದು ಇದು ಏನಾದರೂ ಮಾಡಿಸ್ಕೊಂಡ್ರು ಅದೊಂಥರ ಡಿಫ್ರೆಂಟ್ ಗುರು. ಈ ಲೈಟಿಂಗ್ ವಿಷಯಕ್ಕೆ ಬಂದಾಗ, ಇಂಡಿಕೇಟರ್ಸ್ ವಿಷಯಕ್ಕೆ ಬಂದಾಗ ಮಾತ್ರ ಅದು ಸಖತ್ ತಪ್ಪಾಗುತ್ತೆ, ಅದು ಗೊತ್ತೇ ಆಗಲ್ಲ. ಇವಾಗ ಸಿಗ್ನಲಲ್ಲಿ ರೆಡ್ಡು, ಆರೆಂಜು, ಗ್ರೀನ್ ಇರೋದನ್ನ ಬ್ಲೂ, ಗ್ರೀನು ಅಥವಾ ಯೆಲ್ಲೋ ಈ ಥರ ಎಲ್ಲ ಮಾಡ್ಕೊಂಡೋದ್ರೆ ಯಾರಿಗೆ ಗೊತ್ತಾಗುತ್ತೆ? ಸಡನ್ನಾಗಿ ಗೊತ್ತಾಗಲ್ಲ. ದಯವಿಟ್ಟು ಇಂಡಿಕೇಟರ್ಸ್ ಮಾತ್ರ ಇರೋ ಕಲರ್ನೇ ಬಿಟ್ಬಿಡಿ, ಆರೆಂಜ್ ಕಲರ್ ಏನಿದೆಯೋ ಅದು. ನನಗೆ ಮೊನ್ನೆ ಎಲ್ಲ ಹೆಂಗೆ ಚಮಕ್ ಕೊಟ್ರಂದರೆ, ಯಾವುದೋ ವೈಟ್ ಕಲರು ಬ್ಲೂ ಕಲರ್ ಹಾಕೊಂಡವ್ರು, ಅದು ಕಾಣಿಸ್ತಾನೂ ಇಲ್ಲ, ಸೀದಾ ರೈಟಿಗೆ ಹೇಳ್ಕೊಂಡಿರೋದು. ನಾನು ಹೋಗಿ ಸೀದಾ ಹೊಡಿತಾ ಇದ್ದೆ ಆಟೋಗೆ, ಜಸ್ಟ್ ಮಿಸ್ಸು, ಸ್ಕಿಡ್ ಹೊಡ್ಕೊಂಡು ನಿಲ್ಲಿಸಿ ಹೆಂಗೋ ಬಚಾವದೆ. ನೋಡಿದ್ರೆ ಇಂಡಿಕೇಟರ್ ಹಾಕಿಲ್ವ ಅಂತ ನನಗೆ ಬೈತಾನೆ, ಆಯಿತಾ. ಇಂಡಿಕೇಟರ್ ಯಾವ ಕಲರ್ ಹಾಕ್ಸ್ಬೇಕು ಗೊತ್ತಾಗಲ್ವ ನಿಮಗೆ? ಆರೆಂಜ್ ತಾನೇ ಇರಬೇಕು, ವೈಟ್ ಏನಕ್ಕೆ ಹಾಕ್ಸಿದ್ಯಾ ಅಂದರೆ ನನ್ನ ಇಷ್ಟ ಅದು ಅಂತಾನೆ. ಏನು ಮಾಡೋಕ್ಕಲ್ಲ, ಸರಿ ಹೋಗಪ್ಪ ಹುಷಾರಾಗಿ ಹೋಗು ಹೇಳ್ಬಿಟ್ಟು ಹೊರಟೆ. ಟೈಮ್ ಬೇರೆ ಆಗೋಗ್ತಾಯಿತ್ತು. ಸೊ ಪ್ಯೂರ್ ಸೌಂಡ್ ಕೇಳಿ ಆಕ್ರೋಪೋವಿಕ್, ಯಾಕೆ ಸುಮ್ಮನೆ ನನ್ನ ಮಾತುಗಳ ಸೆಂಟ್ರಲ್ಲಿ. ಹಿಂದಗಡೆ ನಂಬರ್ ಪ್ಲೇಟ್ ಇಲ್ಲ ನಂದು. ಲಾಸ್ಟ್ ವೀಡಿಯೋಲಿ ನಿಮ್ಗೆ ಹೇಳಿದ್ದೆ ಎಲ್ಲಿ ಮುರಿದೋಗುತ್ತೋ ನನಗೆ ಗೊತ್ತಿಲ್ಲ ಅಂತ. ಹೇಳಿದ ದಿನಾನೇ ಮುರಿದೋಯ್ತು ಗುರು. ಆ ವಿಡಿಯೋ ಮುಗಿಸ್ಕೊಂಡು ವಾಪಸ್ ಮನೆಗೆ ಹೋಗ್ಬೇಕಾದ್ರೆ, ಆಫೀಸ್ಗೆ ಹೋಗ್ಬಿಟ್ಟು ಮನೆಗೆ ಹೋಗ್ಬೇಕಾದ್ರೆ
ಕೇಳ್ ಖತಮ್ ಅದರದ್ದು. ಹಾಕ್ಸಿಲ್ಲ ಇನ್ನು 1 ವೀಕ್ ಆಯಿತು, ಹಂಗೆ ಓಡಾಡ್ತಾ ಇದ್ದೀನಿ, ಏನು ಮಾಡೋಣ. ಈ ಬಿಲ್ಡಿಂಗ್ಸ್ ಒಂಥರ ಸಕ್ಕದಾಗಿ ಕಾಣುತ್ತೆ ಗುರು. ಇಲ್ಲಿ ಒಳ್ಳೆ ಯಾವುದೋ ಹೈಪ್ ಕೊಡುತ್ತೆ ಈ ಬಿಲ್ಡಿಂಗ್ಸ್ ಎಲ್ಲ. ಬಟ್ ವಿಜಯ ಮಲ್ಯ ಟಾಟಾ ಬಾಯ್ ಬಾಯ್. ಟಾನಿಕ್ ಮದ್ಯಪ್ರಿಯರ ಇಷ್ಟವಾದ ಅಡ್ಡ. ಬಿಡ್ತಾರೆ ಸಿಗ್ನಲ್ ಬಿಡ್ತಾರೆ. ನಾಯಿ ತಲೆ ಕೆಡ್ಸ್ಕೊಂಡಿದೆ. ಯಾವುದೋ ಬಂದ್ಬಿಡ್ದು ಗುರು, ಬೇರೆ ಪ್ರಾಣಿ ಅನ್ಬಿಟ್ಟು ಅದಕ್ಕೆ ಟೆನ್ಷನ್. ಥ್ಯಾಂಕ್ ಯು. ಆ್ಯಕ್ಚುಲಾಗಿ ನಾನು ಇನ್ನೂ ಅರ್ಲಿ ಮಾರ್ನಿಂಗ್ ಬೇಗ ಬಿಡ್ತೀನಿ, 6:15ಗೆಲ್ಲ ಬಿಡ್ತೀನಿ. ಅವಾಗ ಇನ್ನೂ ಚೆನ್ನಾಗಿರುತ್ತೆ, ಪೀಸಾಗಿರುತ್ತೆ. ಇವತ್ತು ಸ್ವಲ್ಪ ಸೆಟಪ್ ಎಲ್ಲ ಮಾಡ್ಕೋಬೇಕಲ್ವ, ಮತ್ತು ಕ್ಯಾಮ್ರಾ ಸಿಗಿಸ್ಕೊಂಡು ಹೆಲ್ಮೆಟ್ಗೆ ಎಲ್ಲ ಮಾಡಬೇಕು. ಸೊ ಅದಕ್ಕೆ ಲೇಟ್ ಆಗೋಯ್ತು.
ರೈಡಿಂಗ್ ಜಾಕೆಟ್ ಏನು ಇಲ್ಲ ಗುರು ನನ್ನ ಹತ್ರ, ತಗೋಬೇಕು. ನನ್ನ ಕಮಿಟ್ಮೆಂಟ್ ಜಾಸ್ತಿ ಆಗೋಗಿದೆ, ಅದರಿಂದ ಅರ್ಧ ತಲೆನೋವು. ಈ ಸಿಗ್ನಲ್ನ ಮಾಮೂಲಿ ನಾವು ಹಿಂಗೋಗಿ ಇಲ್ಲಿ ಯೂ ಟರ್ನ್ ತೊಗೊಂಡು ಪಾಸ್ ಆಗ್ಬಿಡ್ತೀನಿ, ಇಲ್ಲಾಂದರೆ ಅಲ್ಲಿ ನಿಂತ್ಕೋಬೇಕು. ಇವಾಗಾದರೂ 60 ಸೆಕೆಂಡ್ಸ್ ತೋರಿಸ್ತೈತಲ್ಲಿ, ನಾರ್ಮಲ್ ಆಗಿ 180 ಅಷ್ಟೊತ್ತೆಲ್ಲ ನಿಂತ್ಕೊಳ್ಳೋದು. ಏನು ಗುರು 3 ನಿಮಿಷದಲ್ಲಿ 2 ಕಿಲೋಮೀಟ್ರ್ ಮೇಲೆ ಹೋಗ್ಬೋದಲ್ವಾ? ಚೈನ್ ಸ್ಪ್ರಾಕೆಟ್ ಹೋಗ್ಬಿಟ್ಟಿದೆ ನಂದು ಗಾಡಿದು. ಚೈನ್ ಸ್ಪ್ರಾಕೆಟ್ ಚೇಂಜ್ ಮಾಡಿಸ್ಬೇಕು. ಮತ್ತು ಇನ್ನು ನಾನು ಯೂಟ್ಯೂಬ್ದು ಸ್ಟಿಕ್ಕರ್ ಹಾಕ್ಸ್ಕೊಳ್ಳೋಣ ಅಂತ, ಆದರೆ ಈ ವೈಸರ್ ಚೇಂಜ್ ಮಾಡಿಬಿಡ್ತೀನಿ, ಹೊಸ ಮಾಡೆಲ್ದು ಹಾಕ್ಸ್ಕೊಳ್ತೀನಿ. ಅಲ್ಲ ತಿರುಗಿ ನೋಡ್ತಾರೆ ಗುರು ಸೌಂಡ್ಗೆ. Excuse me, side please. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. ಓಕೆ ಗೈಸ್, ಲವ್ ಯು ಆಲ್ ಗೈಸ್, ಸಿ ಯು, ಟೇಕ್ ಕೇರ್. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ, ನಿಮ್ಮ ಲವ್ ಹಿಂಗೆ ಇರಲಿ, ನಾನು ಇದೊಂದೇ ಬೇಡ್ಕೊಳ್ಳೋದು. ಟೇಕ್ ಕೇರ್, ಬೈ ಬೈ, ಸಿ ಯು. ಮತ್ತೆ ನೆಕ್ಸ್ಟ್ ವಿಡಿಯೋಲಿ ಸಿಗೋಣ.